ಇನ್ನು ಕಂಟಿನ್ಯೂ ಆಗುತ್ತಾ ಜೂನ್ ಇಡೀ ತಿಂಗಳು ಕರ್ನಾಟಕ ಲಾಕ್ ಆಗುತ್ತಾ? ಲಾಕ್ಡೌನ್ ವಿಸ್ತರಣೆ ಸುಳಿವನ್ನ ಕೊಟ್ಟಿದ್ದಾರೆ ಗೃಹ ಸಚಿವ ಬಸವರಾಜ ಬೊಮ್ಮಾಯಿ. ಸದ್ಯದ ಆದೇಶದ ಪ್ರಕಾರ ಜೂನ್ 7ನೇ ತಾರೀಕಿನ ತನಕ ಬೆಳಗ್ಗೆ 6 ಗಂಟೆ ತನಕ ಲಾಕ್ಡೌನ್ ಇದೆ. ಸೊ ಇವರೀಗ ಒಂದು ಹಿಂಟ್ ಅನ್ನ ಕೊಟ್ಟಿದ್ದಾರೆ, ಜೂನ್ ಇಡೀ ತಿಂಗಳು ಕರ್ನಾಟಕ ಲಾಕ್ ಆಗಬಹುದು ಅನ್ನೋ ಹಿಂಟ್ ಅದು. ಜೂನ್ 7ನೇ ತಾರೀಕಿನ ತನಕ ಇರುವಂತಹ ಲಾಕ್ಡೌನ್ ಫಸ್ಟ್ ನಾವು ಕಂಪ್ಲೀಟ್ ಮಾಡ್ತೀವಿ. ಈಗ ಪಾಸಿಟಿವಿಟಿ ರೇಟ್ ಏನಿದೆ ಅದು 10%ಕ್ಕಿಂತ ಕಡಿಮೆ ಆಗ್ಬೇಕಾಗುತ್ತೆ, ಅಲ್ಲಿ ತನಕ ಲಾಕ್ಡೌನ್ ಮುಂದುವರಿಯುತ್ತೆ ಅಂತ ಬೊಮ್ಮಾಯಿ ಹೇಳಿದ್ದಾರೆ. ಅಂದ್ರೆ ಸ್ಪಷ್ಟವಾಗಿ 30ನೇ ತಾರೀಕಿನ ತನಕ ಜೂನ್ ಕಂಟಿನ್ಯೂ ಆಗುತ್ತೆ ಈ ಲಾಕ್ಡೌನ್ ಅಂತ ಅವ್ರು ಹೇಳದೇ ಇದ್ರು ಕೂಡ ಅವ್ರ ಮಾತಿನ ಅರ್ಥ ಕಂಟಿನ್ಯೂ ಆಗುತ್ತೆ ಅನ್ನೋ ರೀತಿಯಲ್ಲೇ ಆ ದಾಟಿಯಲ್ಲೇ ಇದೆ. ಯಾಕಂದ್ರೆ ಪಾಸಿಟಿವಿಟಿ ರೇಟ್ ಏನಿದೆ ಅದು 10%ಕ್ಕೆ ಬರಬೇಕು, ಅಲ್ಲಿ ತನಕ ನಾವು ಲಾಕ್ಡೌನ್ ಮಾಡಲೇಬೇಕು ಅಂತ ಪರಿಸ್ಥಿತಿ ಇದೆ ಅಂತ ಹೇಳಿದ್ದಾರೆ. ಈಗ ಜೂನ್ 30ರ ತನಕ ಕಠಿಣ ಕ್ರಮಕ್ಕೆ ಕೇಂದ್ರ ಸರ್ಕಾರ ಕೂಡ ಸೂಚನೆ ಕೊಟ್ಟಿದೆ ಆಯಾ ರಾಜ್ಯ ಸರ್ಕಾರಗಳಿಗೆ. ಕೇಂದ್ರದ ಆದೇಶದ ಬಗ್ಗೆ ನಾವು ಸಭೆ ಮಾಡಿ ತೀರ್ಮಾನ ಮಾಡ್ತೀವಿ, ಶೀಘ್ರದಲ್ಲೇ ಸಚಿವರ ಜೊತೆಗೆ ಸಿಎಂ BSY ಚರ್ಚೆ ಮಾಡ್ತಾರೆ ಅಂತ ಬೊಮ್ಮಾಯಿ ಹೇಳಿದ್ದಾರೆ. ಲಾಕ್ಡೌನ್ ಘೋಷಣೆ ಮಾಡಿದ್ದೆ, ಈಗ ಅದನ್ನು ಪೂರ ಪರಿಪಾಲನೆ ಮಾಡ್ತೀವಿ, ಯಾವುದೇ ಬದಲಾವಣೆ ಇಲ್ಲ. ಇನ್ನು ಕೇಂದ್ರ ಸರ್ಕಾರ, ಗೃಹ ಇಲಾಖೆ ಸಾಕಷ್ಟು ಮಾರ್ಗದರ್ಶನವನ್ನು ಕೊಟ್ಟಿದೆ, ಜೂನ್ 30ರವರೆಗೂ ಬಿಗಿಯಾದ ಕ್ರಮಗಳೇ ಇರಬೇಕು ಅನ್ನುವಂಥದ್ದನ್ನು ಹೇಳಿದೆ. ಅದರ ಬಗ್ಗೆ ಯಾವ ರೀತಿ ಇಂಪ್ಲಿಮೆಂಟ್ ಮಾಡಬೇಕು ಏನಿಲ್ಲ ಅನ್ನೋದ್ರ ಬಗ್ಗೆ ಮುಖ್ಯಮಂತ್ರಿಗಳು ಎಲ್ಲ ಸಚಿವರ ಸಭೆಯನ್ನು ಕರೆದು ತೀರ್ಮಾನವನ್ನು ಮಾಡಬೇಕನ್ನುವಂಥದ್ದು ನಿನ್ನೆ ತೀರ್ಮಾನ ಆಗಿದೆ. 7ನೇ ತಾರೀಕುವರೆಗೂ ಬಹುತೇಕ ಮುಂದಿನ ಸೋಮವಾರವರೆಗೂ ಯಾವುದೇ ರೀತಿಯ ಈಗಿರೋದ್ರಲ್ಲಿ ಬದಲಾವಣೆ ಇಲ್ಲ. ಪಾಸಿಟಿವಿಟಿ ರೇಟ್ ಕಡಿಮೆ ಆಗಿಲ್ಲ, ಇನ್ನು ಪೂರ್ಣ ಪ್ರಮಾಣದಲ್ಲಿ ಕಡಿಮೆ ಆಗಬೇಕು, 10%ಕ್ಕಿಂತ ಕೆಳಗಡೆ ಹೋಗಬೇಕು. ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಇನ್ನು ಸಂಖ್ಯೆ 22-23 ಸಾವಿರ ಇದೆ, ಅದು ಕನಿಷ್ಠ 10,000ಕ್ಕಿಂತ ಕೆಳಗಡೆ ಹೋಗಬೇಕು. ಆವಾಗ ನಮ್ಮ ಹೆಲ್ತ್ ಇನ್ಫ್ರಾಸ್ಟ್ರಕ್ಚರ್ನ ನಿಭಾಯಿಸೋಕೆ ಸಾಧ್ಯ ಇದೆ. ಎಲ್ಲ ಗಮನದಲ್ಲಿಟ್ಕೊಂಡು ನಾವು ತೀರ್ಮಾನ ಮತ್ತು ಟೋಟಲ್ ಸಂಖ್ಯೆಯಲ್ಲೂ ಕೂಡ ಇನ್ನಷ್ಟು ಕಡಿಮೆ ಆಗಬೇಕು. ಆವಾಗ ಅದರ ಮೇಲೆ ಹತೋಟಿ ನಿಯಂತ್ರಣ ಹೆಲ್ತ್ ಇನ್ಫ್ರಾಸ್ಟ್ರಕ್ಚರ್ ಮಾಡೋಕೆ ಸಾಧ್ಯ ಅನ್ನುವಂಥದ್ದು ಪರಿಣಿತರ ಎಕ್ಸ್ಪರ್ಟ್ಗಳ ಒಂದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಕೃಷ್ಣ. ಕೃಷ್ಣ, ಜೂನ್ 30ರ ತನಕನೂ ಲಾಕ್ಡೌನ್ ವಿಸ್ತರಣೆ ಆಗುತ್ತಾ ಅಂತ ಚರ್ಚೆಗಳು ಆಲ್ರೆಡಿ ಸ್ಟಾರ್ಟ್ ಆಗಿತ್ತು. ಸೊ ಇದಕ್ಕೊಂದು ಹಿಂಟ್ ಅನ್ನ ಈಗ ಬಿಟ್ಕೊಟ್ಟಿದ್ದಾರೆ ಬೊಮ್ಮಾಯಿ ಅವರು. ಈಗ ಪಾಸಿಟಿವಿಟಿ ರೇಟ್ 10%ಕ್ಕೆ ಬರಬೇಕು, ಅಲ್ಲಿ ತನಕ ಲಾಕ್ಡೌನ್ ಕಂಟಿನ್ಯೂ ಆಗುತ್ತೆ, ಮತ್ತೆ ಕೇಂದ್ರ ಸರ್ಕಾರನೂ ರಾಜ್ಯ ಸರ್ಕಾರಗಳಿಗೆ ಸೂಚನೆ ಕೊಟ್ಟಿದೆ ಅಂತ. ಹಾಗಾದ್ರೆ ಇವ್ರ ಮಾತಿನ ತಾತ್ಪರ್ಯ ಏನಾಗಿತ್ತು? ಸೊ 30ನೇ ತಾರೀಕು ಜೂನ್ ತನಕ ಎಕ್ಸ್ಟೆಂಡ್ ಆಗುವಂತ ಚಾನ್ಸಸ್ ಎಷ್ಟು ಮಟ್ಟಿಗೆ ಕಂಡು ಬರ್ತಾ ಇದೆ ಶರ್ಮಿತಾ? ಈಗಾಗಲೇ ಎಲ್ಲ ಒಂದು ಕಡೆ ರಾಜ್ಯ ಸರ್ಕಾರ ಒಂದು ರೀತಿ ಸಮಾಧಾನದಿಂದಿದೆ, ಯಾಕಂದರೆ ರಾಜ್ಯದಲ್ಲಿ ಕೊರೋನಾ ಸೋಂಕಿತರ ಸಂಖ್ಯೆ ಕಡಿಮೆ ಆಗ್ತಿರೋದ್ರಿಂದಾಗಿ ಮುಖ್ಯಮಂತ್ರಿಗಳು ಕೂಡ ಒಂದು ರೀತಿ ಸಮಾಧಾನಗೊಂಡಿದ್ದಾರೆ. ಇವತ್ತಿನ ವಿಡಿಯೋ ಕಾನ್ಫರೆನ್ಸ್ನಲ್ಲೂ ಕೂಡ ಏನು ಸೋಂಕು ಹೆಚ್ಚಿರುವ ಜಿಲ್ಲೆಗಳಲ್ಲಿ ಚರ್ಚೆಯನ್ನು ಮಾಡ್ತಿದ್ದಾರೆ. ಆ ಒಂದು ಸಭೆಯಲ್ಲೂ ಕೂಡ ಮುಖ್ಯಮಂತ್ರಿಗಳು, ಡಿಸಿಗಳು, ಶಾಸಕರುಗಳಿಗೆ ಇದೇ ಒಂದು ಮಾತನ್ನು ಹೇಳಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳು, ಅಂದರೆ ಬೇರೆ ಬೇರೆ ಇಲಾಖೆ ಆರ್ಥಿಕ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ಯಾವ ಇಲಾಖೆಗಳಿದ್ದಾವೆ ಅವರು ಒಂದಷ್ಟು ಯೋಚನೆಗಳನ್ನು ಮಾಡ್ತಿದ್ದಾರೆ, ಒಂದಷ್ಟು ವಿನಾಯಿತಿಗಳನ್ನು ಕೊಡಿಸ್ಕೊಳ್ಬೇಕು ಅನ್ನೋದನ್ನು ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಆರೋಗ್ಯ ಇಲಾಖೆ ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ಈಗಿರ್ತಕ್ಕಂಥ ಲಾಕ್ಡೌನ್ ಇದೆ ಅದನ್ನು ಯಾವುದೇ ಕಾರಣಕ್ಕೂ ಕೂಡ ಸದ್ಯಕ್ಕೆ, ಅಂದರೆ ಜೂನ್ 7ರ ತನಕ ಇರುವಂಥ ಲಾಕ್ಡೌನನ್ನು ಪೂರ್ಣಗೊಳಿಸಬೇಕು ಅನ್ನೋದು ನಿರ್ಧಾರವನ್ನು ಮಾಡಿಕೊಂಡಿದೆ. ಅದಾದಮೇಲೂ ಕೂಡ ಮತ್ತೆ ಮುಂದುವರಿಸಬೇಕಾ ಬೇಡವ ಅನ್ನೋದ್ರ ಬಗ್ಗೆ ಕೂಡ ಮುಖ್ಯಮಂತ್ರಿಗಳು ನೇತೃತ್ವದಲ್ಲಿ ಚರ್ಚೆ ಮಾಡಿ ತೀರ್ಮಾನವನ್ನು ಮಾಡಿದ್ದಾರೆ. ಈಗಾಗಲೇ ಕೇಂದ್ರ ಗೃಹ ಇಲಾಖೆ ಕೂಡ ರಾಜ್ಯ ಸರ್ಕಾರಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಜೂನ್ 30ರ ತನಕ ಈಗಿರ್ತಕ್ಕಂಥ ನಿಯಮಗಳೇನಿದೆ, ಅಂದರೆ ಲಾಕ್ಡೌನ್ ನಿಯಮಗಳೇನಿದೆ ಅದನ್ನು ಯಥಾವತ್ತಾಗಿ ಮುಂದುವರಿಸಬೇಕು ಅನ್ನೋ ಸೂಚನೆಯನ್ನು ಕೊಟ್ಟಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಬೇರೆ ಬೇರೆ ಇಲಾಖೆಗಳು, ಅಂದರೆ ಆರ್ಥಿಕ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂಥವು ಇಲಾಖೆಗಳ ಸಚಿವರುಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಅಂದರೆ ಆರ್ಥಿಕ ವಿಚಾರವನ್ನು ಮುಂದಿಟ್ಕೊಂಡು ಮುಖ್ಯಮಂತ್ರಿಗಳ ಜೊತೆ ಚರ್ಚೆಯನ್ನು ಮಾಡ್ತಿದ್ದಾರೆ, ಒಂದಷ್ಟು ವಿನಾಯಿತಿಗಳನ್ನು ಕೊಡಿ ಅನ್ನುವಂಥದ್ದು. ಮುಖ್ಯಮಂತ್ರಿಗಳು ಕೂಡ ಆ ಒಂದು ಸಚಿವರುಗಳಿಗೆ ಒಂದು ಭರವಸೆನ ಕೊಡ್ತಿದ್ದಾರೆ. ಸ್ವಲ್ಪ ದಿನಗಳ, ಅಂದರೆ ಜೂನ್ 7ರ ತನಕ ನಂತರವಾಗಿ ತೀರ್ಮಾನವನ್ನು ಮಾಡೋಣ ಅನ್ನೋ ಮಾತನ್ನು ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ಆದರೆ ಸದ್ಯಕ್ಕಂತರೂ ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಅವರು ಹೇಳೋ ಪ್ರಕಾರವಾಗಿ ಈಗಾಗಲೇ ರಾಜ್ಯದಲ್ಲಿ 16%ಕ್ಕಿಂತ ಹೆಚ್ಚು ಸೋಂಕಿನ ಪ್ರಮಾಣ ಇರುವಂಥದ್ದು, ಅದಕ್ಕಿಂತ ಕಡಿಮೆ ಆಗಬೇಕು, ಅಂದರೆ 10%ಕ್ಕಿಂತ ಕಡಿಮೆ ಆಗಬೇಕು, ಅಲ್ಲಿಯವರೆಗೂ ಕೂಡ ಈಗಿರ್ತಕ್ಕಂಥ ಲಾಕ್ಡೌನ್ ಇಂದ ಅದನ್ನು ಯಥಾವತ್ತಾಗಿ ಮುಂದುವರಿಸ್ತೇವೆ, ಯಾವುದೇ ಕಾರಣಕ್ಕೂ ಕೂಡ ಕಠಿಣವಾದಂಥ ನಿರ್ಬಂಧಗಳನ್ನು ಏರಿದ್ದೀವಿ, ಅದನ್ನು ಯಾವುದೇ ಕಾರಣಕ್ಕೂ ಕೂಡ ಸಡಿಲಿಕೆ ಮಾಡಲ್ಲ ಅನ್ನೋ ಮಾತನ್ನು ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಅವರು ಹೇಳಿದ್ದಾರೆ. ಹೀಗಾಗಿ ರಾಜ್ಯ ಸರ್ಕಾರ ಕೂಡ ಈಗ ಜೂನ್ 7ರ ತನಕ ನೋಡಿಕೊಂಡು ಮತ್ತೆ ಎಷ್ಟು ಸೋಂಕಿತರ ಪ್ರಮಾಣ ಕಡಿಮೆ ಆಗುತ್ತೆ ಅದರ ಮೇಲೆ, ಒಂದು ವೇಳೆ ಇನ್ನಷ್ಟು ಕಡಿಮೆ ಆಯಿತು ಅಂದರೆ
ಜೂನ್ 7 ರ ನಂತರ ಅನ್ಲಾಕ್ ಮಾಡುವಂತ ಸಾಧ್ಯತೆ ಕೂಡ ಹೆಚ್ಚಿದೆ. ಆದ್ರೆ ಈಗಿರ್ತಕ್ಕಂಥದ್ದು ಏನು ಜೂನ್ 30 ರ ತನಕ ಸೋಮವಾರದಿಂದ ಕೂಡ ಏನು ಆಗುತ್ತೆ ಅನ್ನುವಂಥದ್ದು ಯಾವುದೇ ರೀತಿಯಾದಂತಹ ಏನು ಗೊಂದಲಗಳಿಗೆ ರಾಜ್ಯ ಸರ್ಕಾರ ಏನು ಮಾಡಿಕೊಟ್ಟಿಲ್ಲ. ಸದ್ಯಕ್ಕೆ ಮುಖ್ಯಮಂತ್ರಿಗಳು ಕೂಡ ಈ ಬಗ್ಗೆ ಸಂಬಂಧಪಟ್ಟ ಡಿಸಿಗಳು ಸಚಿವರುಗಳ ಜೊತೆ ಚರ್ಚೆನ ಮಾಡ್ತಾ ಇದ್ದಾರೆ. ಶರ್ಮಿತಾ ವೆಂಕೃಷ್ಣ ಹಾಗೆ ಸಂಪರ್ಕದಲ್ಲಿರಿ. ಇನ್ನು ನಗರ ಪ್ರದೇಶ ಮತ್ತೆ ಗ್ರಾಮೀಣ ಭಾಗ ನಗರ ಪ್ರದೇಶದಲ್ಲಿ ಸೋಂಕಿನ ಪ್ರಮಾಣ ಕಡಿಮೆ ಆಗ್ತಾ ಇದೆ, ಬಟ್ ಹಳ್ಳಿಗಳಲ್ಲಿ ಜಾಸ್ತಿ ಆಗ್ತಿರೋದ್ರಿಂದ ಗ್ರಾಮೀಣ ಭಾಗದಲ್ಲಿ ಸೋಂಕು ಕಡಿವಾಣಕ್ಕೆ ಸರ್ಕಾರ ಸರ್ಕಸ್ ಮಾಡ್ತಾ ಇದೆ. 5 ಜಿಲ್ಲೆಗಳ ಬಗ್ಗೆ ಸಿಎಂ ಬಿಎಸ್ವೈ ಮಹತ್ವದ ಸಭೆಯನ್ನ ಮಾಡಿದ್ದಾರೆ. 5 ಜಿಲ್ಲೆಗಳ ಪ್ರತಿನಿಧಿಗಳ ಜೊತೆ ವಿಡಿಯೋ ಕಾನ್ಫರೆನ್ಸ್ ಅನ್ನ ಮಾಡಿದ್ದಾರೆ. 5 ಜಿಲ್ಲೆಗಳು ಯಾವ್ಯಾವುದು ಹಾಗಾದ್ರೆ? ಮೈಸೂರು, ಹಾಸನ, ಬೆಳಗಾವಿ, ಕಲಬುರಗಿ, ವಿಜಯಪುರ. ಈ 5 ಜಿಲ್ಲೆಗಳ ಶಾಸಕರು, ಪರಿಷತ್ ಸದಸ್ಯರು, ಸಂಸದರು ಪಾಲ್ಗೊಂಡಿದ್ದಾರೆ. ಇನ್ನು ರಾಜ್ಯಸಭೆ ಸದಸ್ಯರ ಜೊತೆಯನ್ನು ಕೂಡ ಸಿಎಂ ಸಮಾಲೋಚನೆ ಮಾಡಿದ್ದಾರೆ. ಈಗ ಆಯಾ ಜಿಲ್ಲೆಗಳಲ್ಲಿ ಏನೆಲ್ಲ ಕ್ರಮ ಆಗಿದೆ, ಲಾಕ್ಡೌನ್ ಮಾಡಿದ ಮೇಲೆ ಸೋಂಕು ಕಂಟ್ರೋಲಿಗೆ ಬಂದಿದೆಯಾ ಇಲ್ವಾ, ಮತ್ತೆ ಲಾಕ್ಡೌನ್ ಕಂಟಿನ್ಯೂ ಮಾಡಬೇಕಾ ಬೇಡವಾ, ಸೋಂಕು ಹೆಚ್ಚಿರುವಂತಹ ತಾಲೂಕುಗಳಿಗೆ ಮಾತ್ರ ಲಾಕ್ ಹಾಕಬೇಕಾ, ಚಿಕಿತ್ಸೆ ಹೇಗೆ ಕೊಡಲಾಗ್ತಾ ಇದೆ, ವ್ಯವಸ್ಥೆ ಹೆಂಗಿದೆ, ಆರೋಗ್ಯ ಮೂಲ ಸೌಕರ್ಯಗಳ ಕೊರತೆ ಏನಾದರೂ ಇದೆಯಾ, ಹೀಗೆ ಹಲವಾರು ವಿಚಾರಗಳ ಬಗ್ಗೆ ಸಿಎಂ ಈ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಚರ್ಚೆಯನ್ನು ಮಾಡಿದ್ದಾರೆ. ಹಾಸನದಿಂದ ಮಾಜಿ ಸಚಿವ ರೇವಣ್ಣ, ಬೆಳಗಾವಿಯಿಂದ ಶಶಿಕಲಾ ಜೊಲ್ಲೆ, ಲಕ್ಷ್ಮಿ ಹೆಬ್ಬಾಳ್ಕರ್, ಅನಿಲ್ ಬೆನಕೆ ಸಿಎಂ ಜೊತೆಗಿನ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಪಾಲ್ಗೊಂಡಿದ್ದಾರೆ. ಇದರಿಂದ ಮರಣ ಪ್ರಮಾಣ ಕಡಿಮೆ ಆಗುತ್ತೆ. ಜಿಲ್ಲಾ ಉಸ್ತುವಾರಿ ಸಚಿವರು, ಅಧಿಕಾರಿಗಳು, ಉಳಿದ ಜನಪ್ರತಿನಿಧಿಗಳು ಅಭಿಪ್ರಾಯ ಸಲಹೆ ಸೂಚನೆಗಳನ್ನು ನೋಟ್ ಮಾಡಿಕೊಂಡು ತಾವು ಅದನ್ನ ಸಮಸ್ಯೆಗಳ ಪರಿಹಾರ ಕ್ರಮ ಕೈಗೊಳ್ಳಬೇಕು. ನಾವು ಈ ಚರ್ಚೆಯನ್ನು ಪ್ರಾರಂಭ ಮಾಡೋಣ. ಈ ವಿಡಿಯೋ ಕಾನ್ಫರೆನ್ಸ್ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಒಂದ್ಸಗೆ ನಮ್ಮ ರಿಪೋರ್ಟರ್ ಕೃಷ್ಣ ಲೈನ್ ಅಲ್ಲಿ ಇದ್ದಾರೆ, ಲೈವ್ ನಲ್ಲಿ. ಕೃಷ್ಣ, ಬಹುಶಃ ಈ ವಿಡಿಯೋ ಕಾನ್ಫರೆನ್ಸ್ ಅನ್ನ ಗಮನಿಸ್ತಿದ್ರೆ ಒಂದ್ ವಿಚಾರ ಗೊತ್ತಾಗುತ್ತೆ, ಈಗ ಹಂತ ಹಂತವಾಗಿ ಅನ್ಲಾಕ್ ಮಾಡೋದು ಎಲ್ಲಿ ಸೋಂಕಿನ ಪ್ರಮಾಣ ಕಡಿಮೆ ಇದೆ ಅಂತ. ಸೊ ಎಲ್ಲಿ ಜಾಸ್ತಿ ಇದೆ ಅದು ತಾಲೂಕ್ ಆಗಿರ್ಬೋದು ಅಥವಾ ಹಳ್ಳಿ ಆಗಿರ್ಬೋದು, ಸಂಪೂರ್ಣವಾಗಿ ಆ ಪ್ರದೇಶದಲ್ಲಿ ಲಾಕ್ಡೌನ್ ಮಾಡೋದು ಅಂತನಾ? ಹೌದು ಶರ್ಮಿತಾ, ಈಗಾಗಲೇ ಏನಂತಂದ್ರೆ ಸೋಂಕು ಹೆಚ್ಚಿರತಕ್ಕಂಥ ಜಿಲ್ಲೆಗಳೇನಿದ್ದಾರೆ ಆ ಒಂದು ಜಿಲ್ಲಾಧಿಕಾರಿಗಳು, ಜನಪ್ರತಿನಿಧಿಗಳ ಜೊತೆಗೆ ಮುಖ್ಯಮಂತ್ರಿಗಳು ಸಮಾಲೋಚನೆಯನ್ನು ನಡೆಸ್ತಿದ್ದಾರೆ. ಈ ಒಂದು ಸಭೆ ಪ್ರಮುಖವಾದಂಥ ಉದ್ದೇಶ ಏನು ಅಂತಂದ್ರೆ, ಈಗಾಗಲೇ ಜೂನ್ 7 ರ ತನಕ ಲಾಕ್ಡೌನ್ ಏನು ಘೋಷಣೆಯನ್ನು ಮಾಡಿದ್ದಾರೆ, ಅದಾದ ಬಳಿಕವಾಗಿ ಅದನ್ನು ವಿಸ್ತರಣೆಯನ್ನು ಮಾಡಬೇಕು, ಮತ್ತೆ ಕಂಟಿನ್ಯೂ ಮಾಡಬೇಕು ಈ ಒಂದು ಜಿಲ್ಲೆಗಳಲ್ಲಿ, ಅಥವಾ ಜೂನ್ 7ಕ್ಕೆ ಮುಕ್ತಾಯ ಮಾಡಬೇಕು ಅನ್ನೋದ್ರ ಬಗ್ಗೆ ಮುಖ್ಯಮಂತ್ರಿಗಳು ಚರ್ಚೆಯನ್ನು ಮಾಡ್ತಿದ್ದಾರೆ. ಈಗಾಗಲೇ ಬೇರೆ ಬೇರೆ ಜಿಲ್ಲೆಗಳ ಬಗ್ಗೆ ಮುಖ್ಯಮಂತ್ರಿಗಳು ಒಂದಷ್ಟು ಗಮನವನ್ನು ಹರಿಸಿಲ್ಲ. ಆದರೆ ಸೋಂಕು ಹೆಚ್ಚಿರತಕ್ಕಂಥ ಜಿಲ್ಲೆಗಳಾಗಿರ್ತಕ್ಕಂಥ ಮೈಸೂರು, ಹಾಸನ, ಬೆಳಗಾವಿ, ಕಲಬುರಗಿ, ಹೀಗೆ 5 ಜಿಲ್ಲೆಗಳೇನಿದ್ದಾವೆ ಆ ಒಂದು ಜಿಲ್ಲೆಗಳ ಜೊತೆಗೆ ವಾಸ್ತವ ಪರಿಸ್ಥಿತಿಯನ್ನು ಮುಖ್ಯಮಂತ್ರಿಗಳು ಅವಲೋಕಿಸುವಂಥ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಸದ್ಯಕ್ಕೆ ಈಗಿರ್ತಕ್ಕಂಥ ಮಾಡಿರ್ತಕ್ಕಂಥ ಕ್ರಮಗಳಿಂದ ಎಷ್ಟರ ಮಟ್ಟಿಗೆ ಸೋಂಕು ಕಡಿಮೆ ಆಗಿದೆ, ಒಂದು ವೇಳೆ ಏನಾದರೂ ಮತ್ತೆ ಏನಾದರೂ ಕ್ರಮಗಳನ್ನು ಜಾರಿ ಮಾಡಬೇಕಂದ್ರೆ ಈಗಿರ್ತಕ್ಕಂಥ ಲಾಕ್ಡೌನನ್ನು ಮತ್ತೆ ಮುಂದುವರಿಸಬೇಕು ಅನ್ನೋದ್ರ ಬಗ್ಗೆ ಸಂಬಂಧಪಟ್ಟಂಥ ಡಿಸಿಗಳಾಗಿರ್ಬೋದು, ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಿಂದ ಅಭಿಪ್ರಾಯವನ್ನು ಸಂಗ್ರಹ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಅಲ್ಲಿ ಪ್ರಮುಖವಾಗಿ ಸಾಕಷ್ಟು ಜನಪ್ರತಿನಿಧಿಗಳು ಸಾಕಷ್ಟು ಆರೋಪವನ್ನು ಮಾಡಿರತಕ್ಕಂಥದ್ದು ವೆಂಟಿಲೇಟರ್ ಸಮಸ್ಯೆ ಆಗಿರ್ಬೋದು, ಟೆಸ್ಟಿಂಗ್ ಪ್ರಮಾಣ ಆಗಿರ್ಬೋದು, ಮತ್ತು ಸೂಕ್ತ ಚಿಕಿತ್ಸೆ ನೀಡುವಂಥದ್ದಾಗಿರ್ಬೋದು, ಈ ಒಂದು ವಿಚಾರವಾಗಿ ಮುಖ್ಯಮಂತ್ರಿಗಳ ಗಮನವನ್ನು ಸೆಳೆದಿದ್ದಾರೆ. ಜೊತೆಗೆ ಯಾರೂ ಕೂಡ ಲಾಕ್ಡೌನನ್ನು ಮತ್ತೆ ವಿಸ್ತರಣೆಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಅಧಿಕೃತವಾಗಿ ಮುಖ್ಯಮಂತ್ರಿಗಳ ಜೊತೆ ಚರ್ಚೆಯನ್ನು ಮಾಡಿಲ್ಲ. ಹೀಗಾಗಿ ಮುಖ್ಯಮಂತ್ರಿಗಳು ಕೂಡ ಎಲ್ಲ ಇದ್ರ ಬಗ್ಗೆ ಏನು ಹೇಳ್ತೀರೋ ಒಂದು ಅಭಿಪ್ರಾಯವನ್ನು ಕೂಡ ಕೇಳಿದ್ದಾರೆ. ಕೆಲವೇ ಹೊತ್ತಿನಲ್ಲಿ ಸಭೆ ಮುಕ್ತಾಯವಾದ ಬಳಿಕವಾಗಿ ಸಂಬಂಧಪಟ್ಟಂಥ ಮುಖ್ಯಮಂತ್ರಿಗಳು, ಸಚಿವರುಗಳು ಈ ಬಗ್ಗೆ ಅಧಿಕೃತವಾಗಿ ಘೋಷಣೆಯನ್ನು ಮಾಡಲಿದ್ದಾರೆ. ಆದರೆ ಪ್ರಮುಖವಾಗಿ ಸಭೆಯಲ್ಲಿ ಚರ್ಚೆ ಆಗ್ತಾಯಿರುವಂಥ ವಿಚಾರ ಏನು ಅಂತಂದರೆ, ಈಗಾಗಲೇ ಹಳ್ಳಿಗಳಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಸೋಂಕಿನ ಪ್ರಮಾಣ ಜಾಸ್ತಿ ಆಗ್ತಾ ಇದೆ, ಅಲ್ಲಿ ಕಡಿಮೆ ಮಾಡಬೇಕು, ಮತ್ತು ಟೆಸ್ಟಿಂಗನ್ನು ಜಾಸ್ತಿ ಮಾಡಬೇಕು, ಮತ್ತು ಸೂಕ್ತವಾದಂಥ ಚಿಕಿತ್ಸೆಯನ್ನು ಕಲಿಸಬೇಕು, ಮತ್ತು ಕಡಿಮೆ ಆಗಿರತಕ್ಕಂಥ ಹಳ್ಳಿಗಳಲ್ಲಿ ಸೋಂಕಿನ ಪ್ರಮಾಣ ಏನಾಗಿದೆ ಅದು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ದೊಡ್ಡ ಮಟ್ಟದಲ್ಲಿ ಜಾಸ್ತಿ ಆಗಬಾರ್ದು. ಈ ಒಂದು ನಿಟ್ಟಿನಲ್ಲಿ ಕೆಲಸವನ್ನು ಮಾಡಬೇಕು. ಮತ್ತು ಈಗ ಜೂನ್ 7 ರ ತನಕ ಏನು ಲಾಕ್ಡೌನ್ ಮಾಡಿದ ರಾಜ್ಯ ಸರ್ಕಾರದೇ ಮಾಡಲಾಗಿದೆ, ಅದನ್ನು ಮತ್ತೆ ಕಂಟಿನ್ಯೂ ಮಾಡೋದು ಅಫ್ಕೋರ್ಸ್ ಒಂದು ಮೇಜರ್ ವಿಚಾರ ಆಗುತ್ತೆ ಇಲ್ಲ ಅಂತಲ್ಲ. ಈಗ ಹಳ್ಳಿಗಳಲ್ಲಿ ಸೋಂಕಿನ ಪ್ರಮಾಣ ಕಡಿಮೆ ಮಾಡಬೇಕು ಅಂತಂದ್ರೆ ಪ್ರತಿಯೊಬ್ಬರು ಮನೆಯಲ್ಲೂ ಐಸೋಲೇಟ್ ಆಗಿರೋದಕ್ಕೆ, ಮತ್ತೆ ಬೇರೆ ಬೇರೆ ಟಾಯ್ಲೆಟ್ ಫೆಸಿಲಿಟಿ ಇರೋದಿಲ್ಲ, ಮೋರೋರ್ ಮೆಡಿಕಲ್ ಫೆಸಿಲಿಟೀಸ್ ಹಳ್ಳಿಗಳಲ್ಲಿ ಎಷ್ಟು ಲಭ್ಯವಿದೆ ಅನ್ನೋದನ್ನೆಲ್ಲ ಸರ್ಕಾರ ಗಮನ ಹರಿಸಬೇಕಾಗುತ್ತೆ. ಸೊ ಈ ವಿಚಾರದ ಬಗ್ಗೆ ಅಫ್ಕೋರ್ಸ್ ಚರ್ಚೆ ಆಗಿರುತ್ತೆ. ಏನಾದರೂ ಒಂದು ಪರಿಹಾರ ಅಂತ ಸಿಕ್ಕಿದೆಯಾ ಈಗ? ಶರ್ಮಿತಾ, ಈಗಾಗಲೇ ಕೆಲ ಶಾಸಕರು, ಸಚಿವರು ಎಲ್ಲರೂ ಕೂಡ ಸರ್ಕಾರದ
ನಿರ್ಧಾರವನ್ನು ಕೈಗೊಂಡಿಲ್ಲ. ವೈಯಕ್ತಿಕವಾಗಿಯೇ ಕೋವಿಡ್ ಕೇರ್ ಸೆಂಟರ್ ಆಗಿರ್ಬೋದು ಮತ್ತು ಬೇರೆ ಬೇರೆ ಕ್ರಮಗಳನ್ನು ಮಾಡೋದ್ರ ಮೂಲಕವಾಗಿ ಹಳ್ಳಿಗಳಲ್ಲಿ ಅಂದರೆ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ. ಇಷ್ಟಾದರೂ ಕೂಡ ಮುಖ್ಯಮಂತ್ರಿಗಳು ಭರವಸೆನೇ ಕೊಟ್ಟಿದ್ದಾರೆ, ಏನೇ ಮಾಡಿದ್ರು ಕೂಡ ಕೋವಿಡ್ ಪ್ರಮಾಣವನ್ನು ಹೆಚ್ಚಳ ಮಾಡಬಾರ್ದು, ಕಡಿಮೆಯನ್ನು ಮಾಡಬೇಕು, ಈ ಒಂದು ನಿಟ್ಟಿನಲ್ಲಿ ಏನೆಲ್ಲ ಸಹಾಯವನ್ನು ಕೂಡ ನಾವು ಮಾಡ್ತೀವಿ ಅನ್ನೋ ಮಾತನ್ನು ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈಗಿರ್ತಕ್ಕಂಥ ವಾಸ್ತವ ಪರಿಸ್ಥಿತಿ ಪ್ರಕಾರವಾಗಿ ಈ ಒಂದು 5 ಜಿಲ್ಲೆಗಳಲ್ಲಿ ಸೋಂಕಿನ ಪ್ರಮಾಣ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ವೆಂಟಿಲೇಟರ್ ಸಮಸ್ಯೆ ಆಗಿರ್ಬೋದು, ಅಗತ್ಯವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ವೆಂಟಿಲೇಟರ್ ಸಮಸ್ಯೆ ಆಗಿರ್ಬೋದು, ಆಕ್ಸಿಜನ್ ಪೂರೈಕೆ ಆಗಿರ್ಬೋದು, ಈ ರೀತಿಯಾದಂತಹ ಸಾಮಗ್ರಿಗಳನ್ನು ಕಳಿಸ್ಕೊಡ್ತೇನೆ ಅನ್ನೋ ಮಾತನ್ನು ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಜೊತೆಗೆ ಪ್ರಮುಖವಾಗಿ ಇಲ್ಲ ಒಂದು ಕಡೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಹಳ್ಳಿಗಳಿಗೆ ಹೋಗ್ತಾ ಇಲ್ಲ ಅನ್ನೋ ಒಂದು ಆರೋಪವನ್ನು ಜನಪ್ರತಿನಿಧಿಗಳು ಮಾಡಿದ್ದಾರೆ. ಪ್ರಮುಖವಾಗಿ ಏನು ಮೈಸೂರಿನ ಸಾರಾ ಮಹೇಶ್ ಅವರು ಅಲ್ಲಿ ನೇರವಾಗಿಯೇ ಅಲ್ಲಿರ್ತಕ್ಕಂಥ ಡಿ ಸಿ ರೋಹಿಣಿ ಸಿಂಧಿ ಅವರು ಏನಿದ್ದಾರೆ ಅವರ ವಿರುದ್ಧವಾಗಿ ಆಕ್ರೋಶವನ್ನು ಅವರು ಹಾಕಿದ್ದಾರೆ. ಎಲ್ಲೊಂದು ಕಡೆ ಅವರು ಗ್ರಾಮೀಣ ಪ್ರದೇಶಗಳಿಗೆ ಬರ್ತಿಲ್ಲ, ಬರೀ ಸಿಟಿಲಿ ಮಾತ್ರ ಕುಳಿತುಕೊಂಡಿದ್ದಾರೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಹೀಗಾಗಿ ಮುಖ್ಯಮಂತ್ರಿಗಳು ಇವತ್ತಿನ ಸಭೆಯಲ್ಲಿ ಎಲ್ಲ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಕೆಲವೊಂದಷ್ಟು ಸೂಚನೆಗಳನ್ನು ಕೊಡಲಿದ್ದಾರೆ. ಅಂದರೆ ಆಕ್ಸಿಜನ್ ಸಮಸ್ಯೆ ಆಗಿರ್ಬೋದು, ಬೆಡ್ ವ್ಯವಸ್ಥೆಯನ್ನು ಎಲ್ಲವೂ ಕೂಡ ಕಲ್ಪಿಸ್ತೀವಿ, ಮತ್ತು ಕೋವಿಡ್ ಕೇರ್ ಸೆಂಟರ್ಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ತೆರೀರಿ ಅನ್ನುವಂಥದ್ದು. ಮತ್ತು ಪ್ರಮುಖವಾಗಿ ನೀವು ಹೇಳೋ ರೀತಿಯಾಗಿ ಈಗಾಗಲೇ ಐಸೋಲೇಷನ್ ಹೋಮ್ ಐಸೋಲೇಷನ್ ಆಗುವಂಥವ್ರಿಗೆ, ಅಂದರೆ ಹೋಮ್ ಐಸೋಲೇಷನ್ ಆದಂಥವರು ಮನೆಯಲ್ಲಿ ಕುಳಿತುಕೊಳ್ಳೋದಿಲ್ಲ, ಏನಾದರೂ ವಸ್ತುಗಳನ್ನು ಖರೀದಿ ಮಾಡೋದಕ್ಕೆ ಹೊರಗಡೆ ಹೋಗ್ತಾ ಇರ್ತಾರೆ, ಇಂಥ ಸಂದರ್ಭದಲ್ಲಿ ಸೋಂಕಿನ ಪ್ರಮಾಣ ಜಾಸ್ತಿ ಆಗುತ್ತೆ. ಹೀಗಾಗಿ ಇಂಥವ್ರನ್ನ ತಡೆಗಟ್ಟುವಂಥ ನಿಟ್ಟಿನಲ್ಲಿ ಸ್ಥಳೀಯವಾಗಿ ಕೋವಿಡ್ ಕೇರ್ ಸೆಂಟರ್ ಆಗಿರ್ಬೋದು ಮತ್ತು ಅಗತ್ಯವಾದ ಊಟದ ವ್ಯವಸ್ಥೆ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಕ್ರಮಗಳನ್ನು ಮಾಡೋದ್ರ ಮೂಲಕವಾಗಿ ಈ ರೀತಿಯಾದಂಥ ನಿರ್ಧಾರಗಳನ್ನು ಮಾಡಿ ಅನ್ನೋ ಮಾತನ್ನು ಮುಖ್ಯಮಂತ್ರಿಗಳು ಸೂಚನೆಯನ್ನು ಕೊಡ್ತಿದ್ದಾರೆ. ಈ ಒಂದು 5 ಜಿಲ್ಲೆಗಳಲ್ಲಿ ಏನು ಚರ್ಚೆನ ಮಾಡ್ತಾರೆ ಅದ್ರ ಮೇಲೆ ಲಾಕ್ಡೌನ್ ಅಥವಾ ಅನ್ಲಾಕ್ ಅನ್ನೋದ್ರ ಬಗ್ಗೆ ತೀರ್ಮಾನ ರಾಜ್ಯ ಸರ್ಕಾರ ಮಾಡಲಿದೆ. ಬೆಂಗಳೂರಲ್ಲಿ ಲಾಕ್ಡೌನ್ ವರ್ಕೌಟ್ ಆಗಿದೆ, ಬಹಳ ದಿನಗಳ ನಂತರ ಸೋಂಕಿನ ಪ್ರಮಾಣ ಕಡಿಮೆ ಆಗಿದೆ ಅಂತ ಬಿಬಿಎಂಪಿ ಮುಖ್ಯ ಆಯುಕ್ತ ಗೌರವ್ ಗುಪ್ತಾ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸದ್ಯಕ್ಕೆ ಜೂನ್ 7 ತನಕ ಲಾಕ್ಡೌನ್ ಇರುತ್ತೆ, ಅನ್ಲಾಕ್ ನಿರ್ಧಾರವನ್ನ ಸರ್ಕಾರ ಕೈಗೊಳ್ಳುತ್ತೆ ಅಂತ ಗೌರವ್ ಗುಪ್ತಾ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸದ್ಯ ಜೂನ್ 7 ತಾರೀಕಿನ ತನಕ ಲಾಕ್ಡೌನ್ ಇರುತ್ತೆ. ಇನ್ನು ಬೆಂಗಳೂರಲ್ಲಿ ನಾವು ನೋಡೋದಾದ್ರೆ ಸೋಂಕಿನ ಪ್ರಮಾಣ ದಿನದಿಂದ ದಿನಕ್ಕೆ ಬಹಳ ಕಡಿಮೆ ಆಗಿದೆ ಕಂಪ್ಯಾರಿಟಿವ್ಲಿ. ಈಗ ನೆಕ್ಸ್ಟ್ ಲಾಕ್ಡೌನ್ ಕಂಟಿನ್ಯೂ ಮಾಡಬೇಕಾ ಬೇಡವಾ, ಮತ್ತೆ ಅನ್ಲಾಕ್ ಯಾವ ತರ ಮಾಡಬೇಕು, ಈ ಬಗ್ಗೆ ಸರ್ಕಾರ ಡಿಸೈಡ್ ಮಾಡುತ್ತೆ ಅಂತ ಬಿಬಿಎಂಪಿ ಕಮಿಷನರ್ ಗೌರವ್ ಗುಪ್ತಾ ಸ್ಟೇಟ್ಮೆಂಟ್ ಕೊಡಿದ್ದಾರೆ. ಈ ಕೇಸಿನ ಸಂಖ್ಯೆ, ಹೊಸ ಪ್ರಕರಣಗಳ ಸಂಖ್ಯೆ ಕಡಿಮೆ ಆಗ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಆ ಟ್ರೆಂಡು ಸುಮಾರು 15-20 ದಿನದಿಂದ ಇದೆ. ಆದರೆ ಇವತ್ತು ಅದು 5,000 ತನಕ ಬಂದಿದೆ. ಅದೊಂದು ದೊಡ್ಡ ಸಂಗತಿ, ಅದು ಭಾಳ ಒಳ್ಳೆಯ ಡೆವಲಪ್ಮೆಂಟು. ಆದರೆ ಇದನ್ನು ನಾವು ಕಾಪಾಡ್ಕೊಂಡು ಹೋಗಬೇಕು, ಜನರು ನಮ್ಮ ಜೊತೆಗೆ ಇದು ಬಿಟ್ಟು ಹೋಗಬೇಕು. ಈಗ ಲಾಕ್ಡೌನ್ ಇರುವುದರಿಂದ ಎಲ್ಲರೂ ತಮ್ಮ ತಮ್ಮ ಮನೆಯಲ್ಲಿ ಇರುವುದರಿಂದ ಇದೆಲ್ಲ ಮಾಡಲಿಕ್ಕೆ ಸಾಧ್ಯವಾಗಿದೆ. ಆದರೆ ಬರ್ತಕ್ಕಂಥ ದಿನಗಳಲ್ಲಿ ಸಿಚುವೇಶನ್ ಇನ್ನೂ ಸ್ವಲ್ಪ ಮಟ್ಟಕ್ಕೆ ಸಾಮಾನ್ಯ ಆದವಾಗ ಅದೇ ರೀತಿಯಲ್ಲಿ ಇರ್ತಕ್ಕಂಥ ಶಿಸ್ತು ಬದ್ಧವಾಗಿರ್ತಕ್ಕಂತಹ ಒಂದು ನಡತೆಯನ್ನು ಜನರು ಮಾಡಿದರೆ ಆವಾಗ ಖಂಡಿತ ನಮ್ಮ ನಗರ, ನಮ್ಮಲ್ಲಿ ಇರ್ತಕ್ಕಂಥ ಪರಿಸರ ಇನ್ನೂ ಸೇಫ್ ಆಗಿರುತ್ತೆ ಅಂತ ಹೇಳಿ ನಾನು. ಈಗ ಸದ್ಯದ ಆದೇಶ ಏನಿದೆ ಅದು ಮುಂದುವರಿತಾ ಇದೆ. 7 ತನಕ ಅದೇ ಆದೇಶ ಇರುತ್ತದೆ. ತದನಂತರ ಆಗಿರ್ತಕ್ಕಂಥ ಏನೋ ಆದೇಶ ಆಗಬಹುದು, ಅದು ಸ್ಥಿತಿಗೆ ಅನುಗುಣವಾಗಿ ಅದನ್ನು ಪರಿಶೀಲನೆ ಮಾಡಿದ ನಂತರ ಒಂದು ಸರ್ಕಾರ ತೀರ್ಮಾನಕ್ಕೆ ಬರುತ್ತದೆ. ಆ ದಿಕ್ಕಿನಲ್ಲಿ ಇಲ್ಲಿ ಇರ್ತಕ್ಕಂಥ ಸ್ಥಿತಿಗತಿ ಏನಿದೆ ಅದರ ಬಗ್ಗೆ ಸರ್ಕಾರ ಮಟ್ಟದಲ್ಲಿ ನಾವು ಅವರಿಗೆ ಸೂಚನೆ ಕೊಡ್ತೀವಿ ಆಧಾರದ ಮೇಲೆ, ಮತ್ತು ತಜ್ಞರ ಏನೋ ರೆಕಮೆಂಡೇಶನ್ ಇರ್ತದೆ ಆಧಾರದ ಮೇಲೆ ಸರ್ಕಾರ ಮಟ್ಟದಲ್ಲಿ ಸೂಕ್ತ ತೀರ್ಮಾನ ತೆಗೆದುಕೊಳ್ಳಲಾಗುತ್ತದೆ. ಪತ್ನಿಗೆ ಕೊರೋನಾ ಪಾಸಿಟಿವ್ ಆಗಿದೆ, ಭಯದಿಂದ ಪತಿ ನೇಣಿಗೆ ಶರಣಾಗಿದ್ದಾರೆ. ಚಿತ್ರದುರ್ಗದ ರಂಗನಾಥಪುರದಲ್ಲಿ ಘಟನೆ ನಡೆದಿದೆ. ರಂಗನಾಥಪುರದ ರಾಜು ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಪತಿ. ರಾಜು ಪತ್ನಿ ರಶ್ಮಿಗೆ ಕೊರೋನಾ ಪಾಸಿಟಿವ್ ಅನ್ನೋದು ಕನ್ಫರ್ಮ್ ಆಗಿದೆ, ರಿಪೋರ್ಟ್ ಕೂಡ ಬಂದ್ಬಿಟ್ಟಿದೆ. ರಾಜುಗೆ ಅವತ್ತೇ ಕೋವಿಡ್ ನೆಗೆಟಿವ್ ಅಂತ ರಿಪೋರ್ಟ್ ಬಂದಿದೆ. ಪತ್ನಿಯನ್ನ ಕೋವಿಡ್ ಆರೈಕೆ ಕೇಂದ್ರಕ್ಕೆ ಶಿಫ್ಟ್ ಕೂಡ ಮಾಡಿದ್ದಾರೆ. ಗಾಬರಿಗೊಂಡಿದ್ದಾರೆ ಪತಿ. ಅದು ಯಾತಕ್ಕೋಸ್ಕರ ಹಾಗಾಯ್ತು ಏನೋ ಗೊತ್ತಿಲ್ಲ. ಕೆಲವರಿಗೆಲ್ಲ ಮಾನಸಿಕವಾಗಿ ಈ ತರದ ಡಿಸ್ಟರ್ಬೆನ್ಸ್ ಆಗುತ್ತೆ ಅಂತ ಡಾಕ್ಟರ್ಸ್ ಹೇಳ್ತಾ ಇದ್ದಾರೆ. ಹಾಗಾಗಿ ಕೌನ್ಸಿಲಿಂಗ್ನ ಅವಶ್ಯಕತೆ ಇರುತ್ತೆ ಈ ಹಂತದಲ್ಲಿ, ತುಂಬ ವೀಕ್ ಇರುತ್ತಲ್ಲ. ಸೊ ಅಂಥವ್ರಿಗೆ ಇಲ್ಲಿ ಏನು ಹೆದರ್ಕೊಂಡಿದ್ರೋ ಗೊತ್ತಿಲ್ಲ. ಪತ್ನಿಗೆ ಪಾಸಿಟಿವ್ ಆಗಿದೆ, ಅವ್ರು ಧೈರ್ಯವಾಗಿ ಇದ್ದಾರೆ, ಕೋವಿಡ್ ಸೆಂಟರ್ಗೆ ಅವ್ರು ಹೋಗಿದ್ದಾರೆ, ಕೋವಿಡ್ ಕೇರ್ ಸೆಂಟರ್ಗೆ. ಬಟ್ ಇವ್ರ ರಿಪೋರ್ಟ್ ನೆಗೆಟಿವೇ ಇದೆ ರಾಜುದು. ಬಟ್ ನನಗೂ ಪಾಸಿಟಿವ್ ಬಂದ್ಬಿಡುತ್ತೆ, ಮುಂದೆ ಏನಾಗುತ್ತೋ ಅಂತ ಹೆದರ್ಕೊಂಡಿದ್ದಾರೆ ಅಂತ ಕಾಣಿಸುತ್ತೆ.
ರಾಜು ಪತ್ನಿ ರಶ್ಮಿ ಕೊರೋನಾ ಪಾಸಿಟಿವ್ ಬಂದಿದೆ, ಇವ್ರಿಗೆ ನೆಗೆಟಿವ್ ಬಂದಿದೆ ಅಂತ ಗೊತ್ತಾದ ತಕ್ಷಣ ಈ ಪತಿ ಮರಕ್ಕೆ ನೇಣು ಹಾಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಸ್ಥಳಕ್ಕೆ ಹಿರಿಯೂರು ಗ್ರಾಮಾಂತರ ಠಾಣೆ ಪೊಲೀಸರು ಭೇಟಿ ಕೊಟ್ಟು ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ. ಕೊರೋನಾ ಕೇರ್ ಸೆಂಟರ್ನಲ್ಲಿ ಸೋಂಕಿತರ ಗೋಳಾಟ ಹೇಳೋರೇ ಇಲ್ಲ. ಪಾಪ, ದಯವಿಟ್ಟು ನಮ್ಮನ್ನ ಬಿಟ್ಬಿಡಿ ಅಂತ ಸೋಂಕಿತರು ಗೋಳಾಡ್ತಾ ಇದ್ದಾರೆ. ನಾಗಮಂಗಲದ ಬದರಿಕೊಪ್ಪಲು ಸೆಂಟರ್ನಲ್ಲಿ ಈ ತರದ ಅವ್ಯವಸ್ಥೆ ಆಗಿದೆ. ಎಲ್ಲ ಫೆಸಿಲಿಟಿ ಇದೆ, ನೀವು ಮನೇಲಿ ಇರಕ್ ಹೋಗ್ಬೇಡಿ, ನೀವು ಕೋವಿಡ್ ಕೇರ್ ಸೆಂಟರ್ಗೆ ಬನ್ನಿ ಅಂತ ಈ ಹಳ್ಳಿಗಳಲ್ಲಿ ಕರೆಸ್ತಾ ಇದ್ದಾರೆ. ಬಟ್ ಅಲ್ಲಿ ಏನು ಫೆಸಿಲಿಟಿ ಇಲ್ವಂತೆ, ಎಲ್ಲ ಸವಲತ್ತು ಇದೆ ಅಂತ ಕರ್ಕೊಂಬಂದು ಇಲ್ಲಿ ಕೂಡ ಹಾಕ್ಬಿಟ್ಟಿದ್ದಾರೆ. ಮಗು 3 ದಿನಗಳಿಂದ ಕೆಮ್ಮಿನಿಂದ ನರಳಾಡ್ತಾ ಇದ್ರು ಕೂಡ ಔಷಧಿ ಕೊಡೋಕು ಯಾರು ಗತಿ ಇಲ್ಲ. ಇನ್ನು ಟಾಯ್ಲೆಟ್ ಅದು ಗಬ್ಬೆದ್ದು ನಾರ್ತಾ ಇದೆ ಅಂತ ಸೋಂಕಿತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಮೇಜರ್ ಆಗಿ ಕುಡಿಯೋ ನೀರು ಬೇಕಾಗುತ್ತೆ, ಊಟ ತಿಂಡಿ ವ್ಯವಸ್ಥೆ ಸರಿಯಾಗಿ ಇರಬೇಕಾಗತ್ತೆ, ಮೋರ್ಓವರ್ ಸ್ವಚ್ಛತೆಯನ್ನ ಕಾಪಾಡಬೇಕಾಗತ್ತೆ. ಅಲ್ಲಿ ಇದ್ಯಾವುದು ಕೂಡ ವ್ಯವಸ್ಥೆಗಳು ಇಲ್ಲವಂತೆ. ಕುಡಿಯೋ ನೀರು ಮುಗಿದು 2 ದಿನ ಆಗಿದೆ. ಸೊ ನಮ್ಮನ್ನ ನಮ್ಮ ಮನೆಗೆ ದಯವಿಟ್ಟು ಕಳಿಸ್ಕೊಡ್ಬಿಡಿ, ನಾವು ಹೆಂಗೋ ನಮ್ಮ ಜೀವನ ಮಾಡ್ಕೊಳ್ತೀವಿ, ಜೀವ ಫಸ್ಟ್ ಉಳಿಸ್ಕೊಳ್ತೀವಿ ಅಂತ ಕೋವಿಡ್ ಕೇರ್ ಸೆಂಟರ್ನಲ್ಲಿ ಮಹಿಳೆಯೊಬ್ಬರು ಗೋಳಾಟ ಮಾಡಿದ್ದಾರೆ. ಅರೇಂಜ್ ಮಾಡಿ ಕಳಿಸ್ಬಿಡ್ಬೇಕಾಗಿತ್ತು ಅಂತ, ನಾವು ಫ್ಯಾಮಿಲಿ ಪೂರ್ತಿ ಆಗಿದೆ, ನಮ್ಗೆ ಹೋಮ್ ಕ್ವಾರಂಟೈನ್ ಎಲ್ಲ ಚೆನ್ನಾಗಿರ್ತೀವಿ, ನಾವೇ ಬಿಸಿ ಊಟ ಬಿಸಿ ಅನ್ನ ಮಾಡ್ಕೊಂಡು 10 ವರ್ಷದ ಮಗಳು ಮತ್ತೆ 4 ವರ್ಷದ ಪಾಪ ಕರ್ಕೊಂಡ್ ಬಂದಿದ್ದೀನಿ ನಾನು. ಈಗ ಇವಾಗ ಅವರು ಸಿದ್ದು ಸುರೇಶ್ವರ್ ಸರ್ ಮಾಡಿದ್ವಿ, ಅವ್ರು ಎಲ್ಲ ಸೌಲಭ್ಯ ಕೊಟ್ರಿ, ಜನಗಳು ನಮ್ಗೆ ಕೊಡ್ತಾ ಇಲ್ಲ ಸರಿಯಾಗಿ. ಆಯ್ತಾ, ಒಬ್ರು ಮನೆ ಜನ ವಿಜಯನಗರ ಜಿಲ್ಲೆಯಲ್ಲಿ ಕೊರೋನಾ ತಡೆಗೆ ಕೊರೋನಮ್ಮನ ಪೂಜೆಯನ್ನ ಮಾಡಿದ್ದಾರೆ. ಕೊಟ್ಟೂರು ತಾಲೂಕಿನ ಗಂಗಮ್ಮನಹಳ್ಳಿಯಲ್ಲಿ ಅರಿಶಿನ, ಕುಂಕುಮ, ಬಳೆ ಸಮೇತವಾಗಿ ಪೂಜೆ ನೈವೇದ್ಯ ಎಲ್ಲ ಇಟ್ಟಿದ್ದಾರೆ. ಜನ ಈ ನಡುವೆ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ದುರ್ಗಾವರ ಗ್ರಾಮದಲ್ಲೂ ಕೂಡ ಮಣ್ಣಿನ ಮೂರ್ತಿ ರಚಿಸಿ ಪೂಜೆಯನ್ನ ಮಾಡಿದ್ದಾರೆ. ಮಾಸ್ಕ್, ದೈಹಿಕ ಅಂತರವನ್ನ ಮರೆತು 100+ ಜನ ಪೂಜೆ ನೆಪದಲ್ಲಿ ಸೇರ್ಕೊಂಡಿದ್ದಾರೆ. ಕೊರೋನಮ್ಮನಿಗೆ ಕುರಿ ಕೋಳಿ ಎಲ್ಲ ಬಲಿ ಕೊಟ್ಟಿದ್ದಾರೆ. ಕಳೆದ ಸಾಕಷ್ಟು ದಿನಗಳಿಂದ ರಾಜ್ಯದಲ್ಲಿ ಈ ತರದ್ದು ಮೌಢ್ಯಾಚರಣೆಗಳು ಆಗ್ತಾ ಇದೆ. ಅದ್ ಯಾರು ಐಡಿಯಾ ಕೊಡ್ತಾ ಇದಾರೋ ಏನೋ ಗೊತ್ತಾಗ್ತಾ ಇಲ್ಲ. ಸೊ ಈ ತರ ಗ್ರಾಮದಲ್ಲಿ ಹಬ್ಬ ಬಿಟ್ರೆ ಗ್ರಾಮದ ಹಿರಿಯರು ಕೂಡ ಇದಕ್ಕೆ ಸಪೋರ್ಟ್ ಮಾಡ್ತಾ ಇದಾರೆ, ಈ ತರದ್ ಮಾಡ್ಬೇಕು. ಹೌದು, ತುಂಬಾ ಜನ ಏನ್ ಮಾಡ್ತಿದ್ದಾರೆ ಅಂದ್ರೆ, ಹೋದ ವರ್ಷನೂ ನಾವು ಮಾಡಿದ್ವಿ, ಮೊದಲನೇ ಅಲೆ ಬಂದಾಗ್ಲೂ ಕೊರೋನಾ, ಅವಾಗ ನಾವು ಪೂಜೆ ಎಲ್ಲ ಮಾಡಿದ್ರಿಂದ ಸ್ವಲ್ಪ ಕಂಟ್ರೋಲಿಗೆ ಬಂತು, ಕಡಿಮೆ ಆಯ್ತು. ಈಗ ಮತ್ತೆ ಜಾಸ್ತಿ ಆಗಿದೆ, ನಾವು ಈ ತರ ಪೂಜೆ ಮಾಡ್ಬೇಕು, ಬಲಿ ಕೊಟ್ರೇನೆ ಅದು ಕಡಿಮೆ ಆಗೋದು ಅಂತ ಒಂದು ನಂಬಿಕೆಯಲ್ಲಿ ಈ ತರದೆಲ್ಲ ಮಾಡ್ತಾ ಇದ್ದಾರೆ. ದಾವಣಗೆರೆ ದಕ್ಷಿಣ ಕ್ಷೇತ್ರದ ಜನರಿಗೆ ಸ್ವಂತ ಹಣದಲ್ಲಿ ಲಸಿಕೆ ನೀಡ್ತೀನಿ ಅಂತ ಘೋಷಣೆ ಮಾಡಿದ್ದ ಶಾಮನೂರು ಶಿವಶಂಕರಪ್ಪ, ಅದರಂತೆ ಇವತ್ತು 10,000 ಡೋಸ್ ಲಸಿಕೆಗೆ ಆರ್ಡರ್ ಮಾಡಿದ್ದಾರೆ. ಪುಣೆಯ ಕಂಪನಿಯೊಂದಿಗೆ ಮಾತುಕತೆ ನಡೆದಿದ್ದು 2-3 ದಿನಗಳಲ್ಲಿ ದಾವಣಗೆರೆಗೆ ಲಸಿಕೆ ಬರುತ್ತೆ. ದಕ್ಷಿಣ ಕ್ಷೇತ್ರದ 2 ಲಕ್ಷ ಮತದಾರರಿಗೆ ಲಸಿಕೆ ನೀಡಲಿದ್ದಾರೆ ಶಾಮನೂರು ಶಿವಶಂಕರಪ್ಪ. ಲಸಿಕೆ ಕೊಡ್ರಿ, ನಿಮ್ಗೆ ಏನು ದುಡ್ಡು ಐತೆ ತಗೊಂಡ್ರಿ ಅಂತೇಳಿ. ಕೊನೆಗೆ ಏನಪ್ಪ ಅಂದ್ರೆ ಈಗ ಬರೀ 1,000 ಲಸಿಕೆ ಅಂದ್ರೆ 10,000 ಲಸಿಕೆ ನಾವು ಕೊಡ್ತೇವೆ ಅಂತ ಒಪ್ಕೊಂಡು ದುಡ್ಡು ತರಿಸ್ಕೊಂಡಾರ. ಇವತ್ತು ಮಾತ್ರ ಇನ್ನು 2-3 ದಿವಸದೊಳಗ ಸ್ವಂತ ನಮ್ಮ ಸ್ವಂತದ್ದು, ನಾವು ನಮ್ಮ ಹಾಸ್ಪಿಟಲ್ ಮೂಲಕ ನಾವು ಊರಾಗಲ್ಲೇ ಆಯ್ತು ಆಗಿಸ್ತೇವೆ. ನಮ್ಮ ಡಾಕ್ಟ್ರನ್ನ ಕಳಿಸ್ತೇವೆ, 4-5 ಟೀಮ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತೇವೆ. ಹೆಂಗೆ ಮಾಡ್ಬೇಕು ಅನ್ನೋದು ಮಾಡಿ ದಿನಕ್ಕೆ 5-5 ಕಡೆಗೆ ಕೊಡಂಗೆ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೇವೆ. ಸಿಎಂ ರಾಜಕೀಯ ಕಾರ್ಯದರ್ಶಿ ಎಂಪಿ ರೇಣುಕಾಚಾರ್ಯ ಹೊನ್ನಾಳಿಯಲ್ಲಿ ಸ್ಯಾನಿಟೈಸ್ ಮಾಡೋಕೆ ಶುರು ಮಾಡಿದ್ದಾರೆ. ಖಾಸಗಿ ಬಸ್ ನಿಲ್ದಾಣ ಸೇರಿದಂತೆ ಪ್ರಮುಖ ರಸ್ತೆಗಳಲ್ಲಿ ಸ್ಯಾನಿಟೈಸ್ ಮಾಡಿದ್ದಾರೆ. ಪುರಸಭೆ ಸಿಬ್ಬಂದಿ ಜೊತೆಗೆ ಖುದ್ದು ಪೈಪ್ ಹಿಡಿದು ಸ್ಯಾನಿಟೈಸ್ ಮಾಡಿದ್ದಾರೆ. ರೇಣುಕಾಚಾರ್ಯ ಅವರಿಗೆ ಪುರಸಭೆ ಸದಸ್ಯರು, ಅಧ್ಯಕ್ಷರು, ಅಗ್ನಿಶಾಮಕ ದಳದ ಸಿಬ್ಬಂದಿ ಸಾಥ್ ಕೊಟ್ಟಿದ್ದಾರೆ. ರೇಣುಕಾಚಾರ್ಯ ಅವರು ಇತ್ತೀಚೆಗೆ ಈ ಪಕ್ಷ ವ್ಯಕ್ತಿ ಅಂತೆಲ್ಲ ನಾವು ಮಾತಾಡ್ತಿರೋದು, ಒಬ್ಬ ಜನಪ್ರತಿನಿಧಿಯಾಗಿ ತಮ್ಮ ಕೈಲಾದ ತಮ್ಮ ಸಾಮರ್ಥ್ಯ ಮೀರಿ ತಾವು ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೆ ಅವ್ರನ್ನ ನಿಜಕ್ಕೂ ಮೆಚ್ಕೋಬೇಕು.
ಕೊಪ್ಪಳದಲ್ಲಿ ಕೊರೋನಾ ಸೋಂಕಿತರಿಗೆ ಆತ್ಮಸ್ಥೈರ್ಯ ತುಂಬುವ ಉದ್ದೇಶದಿಂದ ಸಂಗೀತ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಗಂಗಾವತಿ ತಾಲೂಕಿನ ಆನೆಗುಂದಿಯಲ್ಲಿರುವಂತಹ ಕೋವಿಡ್ ಕೇರ್ ಸೆಂಟರ್ನಲ್ಲಿ ಸಂಗೀತ ಕಾರ್ಯಕ್ರಮ ನಡೆಯಿತು. ಗ್ರಾಮ ಪಂಚಾಯತ್ ಸದಸ್ಯ ಮಲ್ಲಿಕಾರ್ಜುನ ಸ್ವಾಮಿ ಸೋಂಕಿತರಿಗಾಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದರು. ವಿಶೇಷ ಅಂದ್ರೆ ಸಂಗೀತ ಕಾರ್ಯಕ್ರಮದಲ್ಲಿ ಸೋಂಕಿತನೊಬ್ಬ ತಬಲಾ ಬಾರಿಸಿ ಗಮನ ಸೆಳೆದರು. ಕೊರೋನಾ ಕಾಲದಲ್ಲಿ ರಾಜ್ಯದಲ್ಲಿ ಕುರ್ಚಿ ಕಿತ್ತಾಟ ನಡೀತಾ ಇದೆ. ಸಿಎಂ ವಿರುದ್ಧ ಸಚಿವ ಯೋಗೇಶ್ವರ್ ಸಮರ ಸಾರ್ಬಿಟ್ಟಿದ್ದಾರೆ. ಸಿಎಂ ಪರ ಫೀಲ್ಡ್ಗೆ ಸಾಕಷ್ಟು ಸಂಪುಟ ಸಚಿವರು ಇಳಿದಿದ್ದಾರೆ. ಸಿಎಂ ಪರವಾಗಿ ಬ್ಯಾಟ್ ಬೀಸ್ತಾ ಇದ್ದಾರೆ, ಮತ್ತೆ ಯೋಗೇಶ್ವರ್ಗೆ ಟಾಂಗ್ ಕೊಡುವಂತ ಸ್ಟೇಟ್ಮೆಂಟ್ ಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಬಟ್ ಜನ ಈಗ ಉಗಿತಾ ಇರೋದು ಕೊರೋನಾ ಬಂದಿದೆ, ಜನ ಸಾಯ್ತಾ ಇದ್ದಾರೆ, ಮೆಡಿಸಿನ್ ಸರಿಯಾಗಿ ಸಿಗ್ತಾ ಇಲ್ಲ, ಆಸ್ಪತ್ರೆಗಳಲ್ಲಿ ಬೆಡ್ ವ್ಯವಸ್ಥೆ ಸರಿಯಾಗಿ ಆಗ್ತಾ ಇಲ್ಲ, ಆಕ್ಸಿಜನ್ ಸಿಗ್ತಾ ಇಲ್ಲ, ಸೂಕ್ತ ಟೈಮ್ನಲ್ಲಿ ಸೂಕ್ತ ರೀತಿಯಲ್ಲಿ ಚಿಕಿತ್ಸೆ ಸಿಗ್ತಾ ಇಲ್ಲ, ಅದ್ರ ಬಗ್ಗೆ ನೀವು ಗಮನ ಹರಿಸೋದ್ ಬಿಟ್ಟು ಈ ತರ ಕುರ್ಚಿ ಕಿತ್ತಾಟ ಮಾಡ್ಕೊಂಡು ಕೂತಿದ್ರಲ್ಲ, ಇದಕ್ಕ ನಿಮ್ಮನ್ನ ಆರಿಸಿ ಕಳಿಸಿದ್ದು ಅಂತ ಜನ ಉಗಿತಾ ಇರೋದು. ಈಗ ನೋಡಿ ಯಾವ ತರ ಆಗ್ಬಿಟ್ಟಿದೆ ಅಂದ್ರೆ, ಈಗ ಯಡಿಯೂರಪ್ಪ ಸಿಎಂ ಆಗಿದ್ರೆ ಮಾತ್ರ ನಾವು ಬಚಾವ್, ಇಲ್ಲ ಅಂದ್ರೆ ನಮ್ ಕುರ್ಚಿಗೂ ಗ್ಯಾರಂಟಿ ಕಂಟಕ ಬಂದ್ಬಿಡುತ್ತೆ ಅಂತ ಆತಂಕದಲ್ಲಿದಾರಲ್ಲ. ಸೊ ಅವರೆಲ್ಲ ಏನ್ ಮಾಡ್ತಿದ್ದಾರೆ, ಸಿಎಂ ಪರವಾಗಿ ಫೀಲ್ಡ್ಗೆ ಇಳಿದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೊಸ ಸಿಎಂ ಆದ್ರೆ ಈಗ 7-8 ಹಿರಿಯ ಸಚಿವರಿಗೆ ಕೋಕ್ ಕೊಡುವಂತ ಚಾನ್ಸಸ್ ಇದೆ. ವಲಸೆ ಸಚಿವರ ಪೈಕಿನೂ ಕೆಲವರ ಸ್ಥಾನಕ್ಕೆ ಕೊಕ್ಕೆ ಬರಬಹುದು. ಸಿಎಂ ಬದಲಾವಣೆ ಆಗ್ಬಿಟ್ರೆ ತಮ್ಮ ಹುದ್ದೆಗೆ ಕಂಟಕ ಬರುತ್ತೆ ಅನ್ನೋ ಟೆನ್ಷನ್ ನಲ್ಲಿ ಇದೀಗ ಸಿಎಂ ಪರವಾಗಿ ಬ್ಯಾಟ್ ಬೀಸ್ತಾ ಇದ್ದಾರೆ. ಹೊಸ ಸಿಎಂ ಆದ್ರೆ ಇರೋ ಖಾತೆ ಮತ್ತೆ ಸಿಗುವಂತ ಗ್ಯಾರಂಟಿ ಇಲ್ಲ, ಮತ್ತೆ ಮಂತ್ರಿಗಿರಿ ಖಾತೆಗಾಗಿ ಫೈಟಿಂಗ್ ಮಾಡಬೇಕು, ಲಾಭಿ ಶುರು ಮಾಡಬೇಕು ಅನ್ನೋ ಭಯ. ಹೀಗಾಗಿ ಬಿಎಸ್ವೈ ಪರ ಬಹುತೇಕ ಸಚಿವರು ಬ್ಯಾಟಿಂಗ್ ಅನ್ನ ಮಾಡ್ತಾ ಇರೋದು. ಹಾಗಾದ್ರೆ ಯಾರ್ಯಾರು ಈ ತರ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ? ಹಿರಿಯ ಸಚಿವರು ನೋಡಿ, ಜಗದೀಶ್ ಶೆಟ್ಟರ್ ಇರ್ಬೋದು, ಕೆಎಸ್ ಈಶ್ವರಪ್ಪ, ಆರ್ ಅಶೋಕ್, ಬಸವರಾಜ ಬೊಮ್ಮಾಯಿ, ಗೋವಿಂದ ಕಾರಜೋಳ, ಸಿಸಿ ಪಾಟೀಲ್, ಕೋಟ ಶ್ರೀನಿವಾಸ ಪೂಜಾರಿ, ಲಕ್ಷ್ಮಣ ಸವದಿಗೆ ಟೆನ್ಷನ್ ಶುರುವಾಗ್ಬಿಟ್ಟಿದೆ. ಈಗಿರುವಂತ ಸಿಎಂ ಯಡಿಯೂರಪ್ಪನವರು ಬದಲಾದ್ರೆ ಇವರ ಸ್ಥಾನಗಳಿಗೂ ಕೂಡ ಕೋಕ್ ಕೊಡುವಂತ ಚಾನ್ಸಸ್ ಇದೆ. ಹೊಸ ಸಿಎಂ ಬಂದ ಆ ಸೀಟಲ್ಲಿ ಕೂತ್ರೆ ಇನ್ನು ವಲಸಿಗರು ಬೇರೆ ಪಕ್ಷದಿಂದ ಬಂದು ಸಾಹಸ ಇಲ್ಲ ಮಾಡಿ ಅಲ್ಲಿ ಅವಾಗ ಬರುವಾಗ ಸರ್ಕಾರ ಬೀಳಿಸ್ಬಂದು ಇಲ್ಲಿ ಚುನಾವಣೆಗೆ ನಿಂತು ಕೆಲವರು ಗೆದ್ದಿದ್ದಾರೆ, ಕೆಲವರು MLC ಆಗಿ ಮಂತ್ರಿ ಆಗಿದ್ದಾರೆ, ಅವ್ರಿಗೂ ಕೂಡ ಪಟ್ಟ ಕಿತ್ಕೊಂಡ್ಬಿಡ್ತಾರೆ ಹೊಸ ಸಿಎಂ ಬಂದ್ರೆ ಅಂತ ಟೆನ್ಷನ್ನು. ಇನ್ನು ಹಿರಿಯ ಸಚಿವರೀಗ BSY ಇರಬೇಕು ಅಂತ ಹೇಳ್ಬಿಟ್ಟು ಅವ್ರ ಬೆನ್ನಿಗೆ ನಿಂತಿದ್ದಾರೆ. ಇದರಲ್ಲಿ ಅವ್ರ ಸ್ವಾರ್ಥನೂ ಇದೆ. BJP ಉನ್ನತ ಮೂಲಗಳಿಂದಲೇ News18ಗೆ ಈ ಮಾಹಿತಿ ಲಭ್ಯವಾಗಿರೋದು. ಶುದ್ಧ ಸರ್ಕಾರ ಅಲ್ಲ, ಮೂರು ಪಕ್ಷಗಳ ಅರ್ಥ ಏನು? ಅನುಭವದಿಂದ ಆ ಮಾತು ಹೇಳ್ತಾ ಇದ್ದಾರೆ. ನಾನಂತೂ ಇಲ್ಲೇ ಇದ್ದೀನಿ 40 ವರ್ಷ, ಅದಕ್ಕೆ ಅನುಭವದಲ್ಲಿ ಆ ಮಾತು ಹೇಳಿದ್ದಾರೆ. ಯಾವ ಕಾರಣಕ್ಕೂ ನಾವು ಈಗ ಬದಲಾವಣೆ ಮಾಡಲ್ಲ. ನಮ್ಮ ಪಕ್ಷದ ಎಲ್ಲ ಶಾಸಕರು ಕಲ್ಲು ಬಂಡೆ ಇದ್ದಂಗಿದ್ದಾರೆ. ಯಡಿಯೂರಪ್ಪ ನಮ್ಮ ಮುಖ್ಯಮಂತ್ರಿ, ಅವ್ರಿಗೆ ಬದಲಾವಣೆ ಮಾಡೋ ಪ್ರಶ್ನೆ ಇಲ್ಲ. ಯಾರೇ ಆಗಲಿ ಮೂರು ಪಕ್ಷದ ಪಕ್ಷ ಅಂತೇಳಿ ಹೇಳಲಿಕ್ಕೆ ಹೋಗಬಾರದು. ಯಾರು ಎಲ್ಲ ಪಕ್ಷ ಬದಲೆ ಮಾಡಿರ್ತಾರೋ ಅವ್ರು ಮಾತ್ರ ಇದು ಹೇಳಲಿಕ್ಕೆ ಆಗ್ತದೆ. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಚಿದಾನಂದ್ ಪಟೇಲ್. ಚಿದಾನಂದ್ ಪಟೇಲ್, ನೋಡಿ ಇಲ್ಲಿ ತುಂಬಾ ಜನ ಆಪೋಸ್ ಮಾಡ್ತಿದ್ದವರು ಬಹಿರಂಗವಾಗಿ, ಅದರಲ್ಲಿ ಈಶ್ವರಪ್ಪನವರು, ಅವರು ಕೂಡ ಯಡಿಯೂರಪ್ಪ ಪರವಾಗಿ ಈಗ ಬ್ಯಾಟ್ ಬೀಸ್ತಾ ಇದ್ದಾರೆ ಅಂದ್ರೆ ಅವ್ರ ಸ್ವಾರ್ಥನೂ ಇದೆ ಅನ್ನೋದು ಗೊತ್ತಾಗ್ಬಿಡುತ್ತೆ ಎಂತವ್ರಿಗಾದ್ರೂ. ಈಗ ಯಾವ್ಯಾವ ತರ ಲೆಕ್ಕಾಚಾರ ಇದೆ, ಈಗ ಪರ ವಿರೋಧ ಬಣ ಇದೆಯಲ್ಲ ಆ ಮಧ್ಯದಲ್ಲಿ, ಶರ್ಮಿತ ಶೆಟ್ಟಿ ಮುಖ್ಯಮಂತ್ರಿ BS ಯಡಿಯೂರಪ್ಪನ ನಾಯಕತ್ವ ಬದಲಾವಣೆ ಆದರೆ ಅನೇಕ ಸೀನಿಯರ್ಸ್ಗಳು, ಅದರಲ್ಲಿ 8ಕ್ಕೂ ಹೆಚ್ಚು ಸೀನಿಯರ್ಸ್ನ ಕೈ ಬಿಡ್ತಾರೆಂಬ ಸುದ್ದಿ ಹೈಕಮಾಂಡ್ ಕೂಡ ಹೈಕಮಾಂಡ್ ಲೆವೆಲ್ ಕೂಡ ಹರಿದಾಡ್ತಿರುವಂಥದ್ದು. ವಲಸಿಗರಲ್ಲಿ ಕೂಡ ಅನೇಕ ನಾನ್ ಪರ್ಫಾರ್ಮೆನ್ಸ್ ಇರ್ತಕ್ಕಂಥ ಸಚಿವರನ್ನು ಕೂಡ ಕೈ ಬಿಡ್ತಾರೆಂಬ ಆತಂಕ ಇರುವಂಥದ್ದು. ಈ ಎಲ್ಲ ಕಾರಣಕ್ಕೂ ಅನಿವಾರ್ಯವಾಗಿ ಈ ಹಿರಿಯ ಸಚಿವರು ಮತ್ತು ವಲಸಿಗರಿಗೆ ಯಾವುದೇ ಕಾರಣ ಕೂಡ ನಾಯಕತ್ವ ಬದಲಾವಣೆ ಆಗಬಾರ್ದು. ಇದೇ ಕಾರಣಕ್ಕಾಗಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರ ಬೆನ್ನಿಗೆ ಬಿದ್ದಿರ್ತಕ್ಕಂಥ ಈ ನಾಯಕರುಗಳು ಒಂದು ವೇಳೆ ನಾಯಕತ್ವ ಬದಲಾವಣೆ ಆದರೆ ಮತ್ತೆ ಮಂತ್ರಿಗಿರಿ ತೆಗೆದುಕೊಳ್ಳುವುದು, ಖಾತೆ ತೆಗೆದುಕೊಳ್ಳುವಂಥದ್ದು, ಮತ್ತು ಕೆಲವರು ಮಂತ್ರಿಗಿರಿಯಿಂದಲೇ
ಕೂಡಲೇ ಕೈಕೊಡಬಹುದು. ಹಾಗಾಗಿ ಸದ್ಯಕ್ಕೆ ಯಡಿಯೂರಪ್ಪನವರೇ ನಾಯಕತ್ವ ಮುಂದುವರೆದ್ರೆ ತಾವೆಲ್ಲ ಸೇಫ್, ತಮ್ಮ ಸಚಿವಗಿರಿ ಸೇಫ್ ಮತ್ತು ತಮ್ಮ ಖಾತೆಯ ಸೇಫ್ ಅನ್ನೋದು ಇವರ ಲೆಕ್ಕಾಚಾರ. ಇದೇ ಕಾರಣಕ್ಕಾಗಿ ಅನಿವಾರ್ಯವಾಗಿ ಇದೀಗ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಪರವಾಗಿ ಎಲ್ಲ ಸೀನಿಯರ್ಸ್ ಕೂಡ ಬ್ಯಾಟಿಂಗ್ ಅನ್ನು ಮಾಡ್ತಿದ್ದಾರೆ. ಕಳೆದ 2 ದಿನಗಳ ಹಿಂದೆ ಅಷ್ಟೇ ಕೆ ಎಸ್ ಈಶ್ವರಪ್ಪನವರು ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧ ಅಂತಿದ್ದವರು. ನಿನ್ನೆ ನಮ್ಮ ನಾಯಕ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಯಾವುದೇ ಕಾರಣ ಕೂಡ ನಾಯಕತ್ವ ಬದಲಾವಣೆ ಇಲ್ಲ, ಸಿ ಪಿ ಯೋಗೇಶ್ವರ ಅವರ ಹೇಳಿಕೆ ಈ ರೀತಿ ಹೇಳಿಕೆಯನ್ನು ಕೊಡಬಾರ್ದು ಅನ್ನೋ ಮುಖಾಂತರ ಮುಖ್ಯಮಂತ್ರಿ ಬೆನ್ನಿಗೆ ನಿಂತರು. ಈ ಎಲ್ಲದರ ನಡುವೆ ಕೂಡ ಜಗದೀಶ್ ಶೆಟ್ಟರ್, ಆರ್ ಅಶೋಕ್, ಬಸವರಾಜ್ ಬೊಮ್ಮಾಯಿ ಸೇರಿದಂತೆ ಅನೇಕ ಸಚಿವರುಗಳು ಇದೀಗ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನೇ ನಮ್ಮ ನಾಯಕರು ಇನ್ನೂ 2 ವರ್ಷ ಅವರೇ ಅವಧಿಯನ್ನು ಪೂರೈಸ್ತಾರೆ ಅನ್ನೋ ಮುಖಾಂತರ ಅವರ ಬೆನ್ನಿಗೆ ನಿಂತಿರುವಂಥದ್ದು. ಈ ಎಲ್ಲದರ ನಡುವೆ ಕೂಡ ವಲಸಿಗ ಸಚಿವರು ಕೂಡ ಸಿ ಪಿ ಯೋಗೇಶ್ವರ್ ತಮ್ಮ ಆಪ್ತ ಆಗಿದ್ದರೂ ಕೂಡ ಮುಖ್ಯಮಂತ್ರಿ ಪರವಾಗಿ ನಿಂತಿರುವಂಥದ್ದು ಮತ್ತು ಮುಖ್ಯಮಂತ್ರಿ ಪುತ್ರ ಬಿ ಎ ವಿಜೇಂದ್ರ ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಖಾತೆಗಳಲ್ಲಿ ಹಸ್ತಕ್ಷೇಪ ಇಲ್ಲ ಅನ್ನೋ ಮುಖಾಂತರ ಮುಖ್ಯಮಂತ್ರಿಗೆ ಸಂಪೂರ್ಣವಾಗಿ ಬೆಂಬಲವನ್ನು ಘೋಷಣೆ ಮಾಡಿರೋದು. ಆ ಮುಖಾಂತರ ತಮ್ಮ ಖಾತೆ ಮತ್ತು ಸಚಿವ ಸ್ಥಾನ ಉಳಿಸಿಕೊಳ್ಳಿಕ್ಕಾಗಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಪರವಾಗಿ ನಿಂತಿರ್ತಕ್ಕಂಥ ಈ ಸಚಿವರುಗಳು ಒಂದು ವೇಳೆ ನಾಯಕತ್ವ ಬದಲಾವಣೆ ಆದರೆ ತಮ್ಮ ಸಚಿವಗಿರಿಗೆ ಕಂಟಕ ಬರೋ ಎಂಬ ಆತಂಕದಿಂದ ಅನಿವಾರ್ಯವಾಗಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರ ಬೆನ್ನಿಗೆ ನಿಂತಿದ್ದಾರೆ ಅಂತ ಹೇಳಲಾಗ್ತಿದೆ. ಶರ್ಮಿತಾ ಶೆಟ್ಟಿ, ಫೈನ್, ಥ್ಯಾಂಕ್ ಯು ಚಿದಾನಂದ್ ಪಟೇಲ್ ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಬೆಂಗಳೂರಲ್ಲಿ ಯುವತಿ ಮೇಲೆ ಗ್ಯಾಂಗ್ ರೇಪ್ ಕೇಸ್ ತನಿಖೆ ನಡೀತಾ ಇದೆ. ಕೃತ್ಯ ಎಸಗಿದ ಇಬ್ಬರ ಬಗ್ಗೆ ಆ ಯುವತಿ ಮಾಹಿತಿಯನ್ನ ಪೊಲೀಸರಿಗೆ ಕೊಟ್ಟಿದ್ದಾಳೆ. ರಹೀಬುಲ್ ಸಾಗರ್, ರಿದಾಯಿ ಬಾಬು, ಈ ಇಬ್ರು ಆರೋಪಿಗಳ ಬಗ್ಗೆ ಆಕೆ ಪೊಲೀಸರಿಗೆ ಇನ್ಫಾರ್ಮೇಶನ್ ಕೊಟ್ಟಿರೋದು. ವಿಡಿಯೋದಲ್ಲಿದ್ದ ಮತ್ತೊಬ್ಬ ವ್ಯಕ್ತಿ ಬಗ್ಗೆ ಯುವತಿ ಮಾಹಿತಿಯನ್ನ ಕೊಡ್ತಾ ಇದ್ದಾಳೆ. ಬಂಧಿತ ಇಬ್ಬರನ್ನ ಈಗ ಕರೆ ತಂದಿದ್ದೆ ಸಂತ್ರಸ್ತ ಯುವತಿಯಂತೆ. ಈಗ ರಹೀಬುಲ್ ಸಾಗರ್ ಮತ್ತೆ ರಿದಾಯಿನನ್ನ ಬೆಂಗಳೂರಿಗೆ ಕರೆಸಿದ್ಲಂತೆ ಈಕೆನೆ. ಪೊಲೀಸರ ಮುಂದೆ ಆರೋಪಿ ಹಕೀಲ್ ಸ್ಫೋಟಕ ಮಾಹಿತಿಯನ್ನು ಕೊಟ್ಟಿದ್ದಾನೆ. ಈಗ ಮೊಹಮ್ಮದ್ ಬಾಬು ಶೇಖ್ ಪತ್ನಿ ಬಂಧನವಾದಾಗ ಶ್ಯೂರಿಟಿ ನೀಡಿಲ್ಲಂತೆ. ವೇಶಾವಾಟಿಕೆ ದಂಧೆಯಲ್ಲಿ ಬಂಧಿತಳಾಗಿದ್ದ ಮೊಹಮ್ಮದ್ ಶೇಖ್ ಪತ್ನಿ ಹೈದರಾಬಾದ್ನಲ್ಲಿ ಬಂಧಿತಳಾಗಿದ್ದು ಮೊಹಮ್ಮದ್ ಶೇಖ್ ಪತ್ನಿ ಇದೇ ಸಲುಗೆಯಿಂದ ಮನೆ ಕೀಯನ್ನ ಕೊಟ್ಟಿದ್ದಂತೆ. ಶೇಖ್ ಸದ್ಯ ಬಂಧಿತ ಆರೋಪಿಗಳ ಹೇಳಿಕೆಯನ್ನ ಪೊಲೀಸರು ಪಡ್ಕೊಂಡಿದ್ದಾರೆ. ಆರೋಪಿಗಳು ಏನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಮತ್ತೆ ಈಕೆ ಸಂತ್ರಸ್ತೆ ಏನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾಳೆ, ಸೊ ಅದನ್ನೆಲ್ಲ ಈಗ ದಾಖಲು ಮಾಡ್ಕೊಂಡಿದ್ದಾರೆ. ಫರ್ದರ್ ಇನ್ವೆಸ್ಟಿಗೇಷನ್ ನಡೆಸ್ತಾರೆ. ಈಗ ಇಲ್ಲಿ ವೇಶಾವಾಟಿಕೆ ದಂಧೆ ಮತ್ತೆ ಹಣದ ವ್ಯವಹಾರ ಏನೋ ಇತ್ತು, ಲಕ್ಷಾಂತರ ರೂಪಾಯಿ ಆಕೆ ಕೊಡಬೇಕಾಗಿತ್ತು, ಅದನ್ನು ಕೇಳಿದ್ದಕ್ಕೆ ಧಮಕಿ ಎಲ್ಲ ಹಾಕಕ್ಕೆ ಶುರು ಮಾಡಿದ್ರು, ಆಕೆ ಕೊಡಲಿಲ್ಲ, ಮನೆಯವ್ರಿಗೂ ಫೋನ್ ಮಾಡಿ ಏನೋ ಧಮಕಿ ಹಾಕಿದ್ರು, ಅದಾದಮೇಲೆ ಈ ಥರ ಲೈಂಗಿಕ ಕಿರುಕುಳವನ್ನು ನಿರಂತರವಾಗಿ ಕೊಟ್ಟಿದ್ದಾರೆ, ಅದಾದಮೇಲೆ ಗ್ಯಾಂಗ್ ರೇಪ್ ಮಾಡಿದ್ದಾರೆ, ಅದನ್ನು ವಿಡಿಯೋ ಮಾಡಿ ಮತ್ತೆ ಬೆದರಿಸೋ ಪ್ರಯತ್ನಗಳು ಕೂಡ ಆಗಿದೆ ಅಂತ ಈಗ ಮೇಲ್ನೋಟಕ್ಕೆ ಇಷ್ಟು ವಿಚಾರ ಗೊತ್ತಾಗಿದೆ. ಇನ್ನೂ ಏನೇನು ಹಿಡನ್ ಮಾಹಿತಿ ಇದೆ, ಇನ್ಸೈಡ್ ಮಾಹಿತಿ ಇದೆ, ಅದನ್ನು ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡಿದ್ಮೇಲೆ ಗೊತ್ತಾಗತ್ತೆ. ಇನ್ನು ಬೆಂಗಳೂರಲ್ಲಿ ಯುವತಿ ಮೇಲೆ ಗ್ಯಾಂಗ್ ರೇಪ್ ಪ್ರಕರಣದ ವಿಚಾರವಾಗಿ ಬಂಧಿತ ಆರೋಪಿಗಳ ಬಳಿ ಪತ್ತೆ ಆಗಿಲ್ವಂತೆ ಯಾವುದೇ ದಾಖಲೆ, ಅಂದರೆ ಪಾಸ್ಪೋರ್ಟ್ ಇರ್ಬೋದು, ಐಡಿ ಕಾರ್ಡ್ ಯಾವುದು ಕೂಡ ಪತ್ತೆ ಆಗಿಲ್ವಂತೆ. ವಿಚಾರಣೆ ವೇಳೆ ಯಾವುದೇ ದಾಖಲೆ ಬಗ್ಗೆ ಆರೋಪಿಗಳು ಬಾಯಿ ಬಿಡ್ತಾ ಇಲ್ಲ. ಇನ್ನು ಅಕ್ರಮವಾಗಿ ಇವರೆಲ್ಲ ಭಾರತಕ್ಕೆ ನುಸುಳಿ ಬೆಂಗಳೂರಿಗೆ ಎಂಟ್ರಿ ಕೊಟ್ಟಿದ್ದಾರೆ ಅನ್ನೋದು ಮೊನ್ನೆಯಿಂದ ಚರ್ಚೆ ಆಗ್ತಿರುವಂತಹ ವಿಚಾರ. 4-5 ವರ್ಷಗಳ ಹಿಂದೆ ಬೆಂಗಳೂರಿಗೆ ಬಂದು ಇವರು ಇಲ್ಲೇ ಇದ್ದಾರೆ ಆರೋಪಿಗಳು. ಆರೋಪಿ ಮೊಹಮ್ಮದ್ ಬಾಬು ಶೇಖ್ ಬಡಗಿ ಕೆಲಸ ಮಾಡ್ಕೊಂಡಿದ್ದಂತೆ. ಇನ್ನು ರಿದಾಯಿ ಬಾಬು ಯೂಟ್ಯೂಬರ್ ಆಗಿದ್ದ ಅಂತ ಮಾಹಿತಿ ಸಿಕ್ಕಿದೆ. ಇನ್ನು ಹೈದರಾಬಾದ್ ಮೂಲದ ಹಕೀಲ್ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದಂತೆ. ಅಕ್ರಮವಾಗಿ ವಲಸೆ ಬಂದು ನಗರದಲ್ಲಿ ಇವರೆಲ್ಲ ನೆಲೆಸಿದ್ರು. ಇನ್ನು ಫಾರಿನರ್ಸ್ ಆಕ್ಟ್ ಅಡಿಯಲ್ಲಿ ಈಗ ಆರೋಪಿಗಳ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ಪೊಲೀಸರು ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಮತ್ತೊಂದು ಆಧಾರ್ ಕಾರ್ಡ್ ಕೂಡ ಒಬ್ಬ ಆರೋಪಿದ್ ಸಿಕ್ಕಿತ್ತು ಮೊನ್ನೆ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ. ಅದರಲ್ಲಿ ಆತ ಲೋಕಲೈಟ್ ಅಂತಂದರೆ ಈಗ ಬೆಂಗಳೂರಿನ ಅಡ್ರೆಸ್ಸೇ ಇತ್ತು, ಬಟ್ ಅದು ಅಸಲಿನೋ ನಕಲಿನೋ ಮತ್ತು ಬೇರೆ ಬೇರೆ ಏನು ಡಾಕ್ಯುಮೆಂಟ್ಸ್ ಇದೆ ಅದ್ರ ಬಗ್ಗೆ ಈಗ ತನಿಖೆ ಆಗ್ತಾ ಇದೆ. ಯುವತಿ ಮೇಲೆ ಗ್ಯಾಂಗ್ ರೇಪ್ ಪ್ರಕರಣ ಸಂಬಂಧ ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಮಾತನಾಡಿದ್ದಾರೆ. ಪ್ರಕರಣ ಸಂಬಂಧ ತನಿಖೆ ಆಗ್ತಾ ಇದೆ, 1-2 ದಿನಗಳಲ್ಲಿ ಪ್ರಕರಣದ ಹಿನ್ನೆಲೆಯಲ್ಲಿ ಸ್ಪಷ್ಟ ಚಿತ್ರಣ ನಮಗೆ ಸಿಕ್ಬಿಡುತ್ತೆ, ಆಮೇಲೆ ಮಾಹಿತಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ತನಿಖೆ ಮುಂದುವರಿತಾ ಇದೆ, ಇನ್ನೊಂದು 2-3 ದಿವಸದಲ್ಲಿ ಎಲ್ಲ ಸಂಪೂರ್ಣ ಮಾಹಿತಿ ಹೊರಗಡೆ ಬರ್ತದೆ. ತನಿಖೆ ಮುಂದುವರಿತಾ ಇದೆ, ಇನ್ನೊಂದು 2-3 ದಿವಸದಲ್ಲಿ ಎಲ್ಲ ಸಂಪೂರ್ಣ ಮಾಹಿತಿ ಹೊರಗಡೆ ಬರ್ತದೆ. ದೇಶದ ಎಲ್ರಿಗೂ ಕೊರೋನಾ ವ್ಯಾಕ್ಸಿನ್ ಸಿಗಬೇಕು ಅನ್ನೋದು